ದುರಂತ ಇದು. ಇವತ್ತು ಎಷ್ಟು ಚಪಾತಿ ಕೊಟ್ಟರು, ಎಷ್ಟು ಬೌಲ್ ರೈಸ್ ಕೊಟ್ಟರು, ಜೈಲು ಸಿಬ್ಬಂದಿ ಫೋಟೋ ವಿಡಿಯೋಗ್ರಾಫಿ ಮಾಡಿಕೊಡುವಂಥ ಪರಿಸ್ಥಿತಿ ಇದೆ. ಬಂದ ತಕ್ಷಣ ನಾಗ ಎಲ್ಲಿ ಅಂತ ಕೇಳಿದ್ನಂತೆ. ನಾಗ ಎಲ್ಲಿ? ವಿಲ್ಸನ್ ಗಾರ್ಡನ್ ನಾಗ ಅಂತ, ರೌಡಿ, ಮರ್ಡರ್ ಕೇಸಲ್ಲಿ ಒಳಗಡೆ ಇದ್ದಾನೆ. ಒಂದ್ಸಲ ಭೇಟಿ ಮಾಡಿಸಿ, ಒಂದ್ಸಲ ಭೇಟಿ. ಏನು ಪರಿಚಯನೋ ಗೊತ್ತಿಲ್ಲ, ಇದು ಯಾವಾಗಿನ ಪರಿಚಯನೋ ಗೊತ್ತಿಲ್ಲ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ವಿಲ್ಸನ್ ಗಾರ್ಡನ್ ನಾಗ ಅಂತ. ಎಲ್ಲಿದ್ದಾನೆ? ಇದೇ ಸೆಕ್ಷನ್ನಲ್ಲಿದ್ದಾನ? ಯಾವ ಬ್ಯಾರಕ್ಕು ಕೇಳಿದ್ರಂತೆ. ಒಂದ್ಸಲ ಭೇಟಿ ಮಾಡಿಸಿ ಅಂದಂತೆ. ಸಿಬ್ಬಂದಿ ಹಾಗೆಲ್ಲ ಭೇಟಿ ಮಾಡಿಸೋದಕ್ಕಾಗೋದಿಲ್ಲ ಅಂತ. ಅವನೊಂದು ಮರ್ಡರ್ ಕೇಸಲ್ಲಿ ಒಳಗಿದ್ದಾನೆ. ಅವನದೊಂದು ರುಬಾಬ್ ಬೇರೆ ಇದೆ ಜೈಲಿನ ಒಳಗೆ. ಮಹೇಶ ಅನ್ನೋನು ಮರ್ಡರ್ ಕೇಸ್ನಲ್ಲಿ ಜೈಲಿನಲ್ಲಿದ್ದಾನೆ. 10 ತಿಂಗಳಿಂದ ಪರಪ್ಪನಗ್ರಹಾರದಲ್ಲಿದ್ದಾನೆ. ಕೊಲೆ, ಕೊಲೆ ಯತ್ನ, ಸುಲಿಗೆ ಸೇರಿದಂತೆ 15 ಕೇಸ್ಗಳಿದ್ದಾವೆ ಆತನ ಮೇಲೆ. ಅದು ಯಾಕೆ, ಅದು ಯಾವಾಗಿನ ಸಂಬಂಧನೇ ಏನೋ ಗೊತ್ತಿಲ್ಲ. ಒಟ್ಟು ದರ್ಶನ್ ವಿಚಾರಿಸಿದ್ದ ಆತನ ಬಗ್ಗೆ ಅಂತೆ. ಪಕ್ಕದ ಬ್ಯಾರಕ್ನವ್ರಿಗೆ ಹೇಳಿದಾರಂತೆ, ಒಂದು ದಿನಕ್ಕೆ ಒಂದು ಫ್ಲಾಸ್ಕ್ ಕಾಫಿ ಮಾಡು ಅಂತ ತಗೊಂಡು ಕೊಡ್ಬೋದು ನೀವು ದರ್ಶನ್ಗೆ, ಅದಕ್ಕಿಂತ ಜಾಸ್ತಿ ನಥಿಂಗ್ ಡೂಯಿಂಗ್ ಅಂತ. ಜೊತೆಗೆ ಒಬ್ಬ ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟು ಸುತ್ತಲಿನ ಬ್ಯಾರಕ್ಕಿನ ಎಲ್ರಿಗೂ ಎಚ್ಚರಿಕೆ ಕೊಟ್ಟಿದ್ದಾರಂತೆ. ಜೈಲೊಳಗೆ ಮೊಬೈಲ್ಗಳಿದ್ದಾವೆ, ಒಂದಷ್ಟು ದುಡ್ಡು ಕೊಡಬೇಕಲ್ಲಿ, ಒಂದಷ್ಟು ಅಂದ್ರೆ ತುಂಬ ದೊಡ್ಡ ಅಮೌಂಟ್ ಇರುತ್ತೆ, ಅಷ್ಟು ಕೊಟ್ಟರೆ ಮೊಬೈಲ್ ಇಟ್ಕೊಳ್ಳೋ ವ್ಯವಸ್ಥೆ ಜೈಲಿನಲ್ಲಿರುತ್ತೆ. ಯಾರು ಮೊಬೈಲ್ ಇಟ್ಕೊಂಡು ದರ್ಶನ್ದು ಏನಾದ್ರು ಫೋಟೋ ಗೀಟೋ ತೆಗೆದು ಅದು ಹೊರಗಡೆ ಬಂದರೆ ಒಬ್ಬೊಬ್ಬರನ್ನು ಕರ್ನಾಟಕದ ಒಂದೊಂದು ಜೈಲಿಗೆ ಕಮಾನು ಎತ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರಂತೆ. ಕಮಾನು ಎತ್ತೀವಿ, ಒಂದೊಂದು ಜೈಲಿಗೆ ಕಮಾನು ಎತ್ತೀವಿ, ಇಂಥದ್ದೇನೂ ಮಾಡೋದಕ್ಕೆ ಬರಬೇಡಿ ಅಂತ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ ಅನ್ನೋ ಸುದ್ದಿ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.